ಪರಶುರಾಮನ ಸೃಷ್ಟಿಯೆಂದೇ ಪ್ರಚಲಿತದಲ್ಲಿರುವ ನಮ್ಮ ತುಳುನಾಡು ಅದೆಷ್ಟೋ ಆಚಾರ ವಿಚಾರಗಳ ಕಲೆಬೀಡು. ದೈವ ದೇವರುಗಳ ನೇಮೋತ್ಸವ, ನಾಗಾರಾಧನೆ, ಅಂಕ ಆಯನ, ಕಂಬಳ ಇತ್ಯಾದಿಗಳು ಹೆಚ್ಚು ಹೆಚ್ಚುಗಳಿಗೂ ನಡೆದುಕೊಂಡು ಬರುತ್ತಿರುವ ತುಳುನಾಡು ಸತ್ಯಧರ್ಮಗಳ ನಾಡಾಗಿಯೇ ಗುರುತಿಸಲ್ಪಡುತ್ತಿದೆ. ಸತ್ಯದ ಸೀಮೆ ಎಂದು ಹೇಳಲ್ಪಡುವ ಕುಂಬಳೆ ಸೀಮೆಗೆ ತನ್ನದೇ ಆದ ಪ್ರತೀತಿಯೂ ಇದೆ. ರಾಜಾಡಳಿತ ಕಾಲದಲ್ಲಿ ಕಾಸರಗೋಡಿನ ಬಹುತೇಕ ಪ್ರದೇಶಗಳು ಕುಂಬಳೆ ಸೀಮೆಯ ಭಾಗವಾಗಿತ್ತು. ಹಿಂದಿನ ಕಾಲದಲ್ಲಿ ಕುಂಬಳೆಯು ಕಣ್ಮಪುರ ಎಂಬ ಹೆಸರಿನಲ್ಲಿ ಚಾಲ್ತಿಯಲ್ಲಿದ್ದು ಕ್ರಮೇಣ ಕಣಿಪುರವಾಯಿತು. ಗೋಪಾಲಕೃಷ್ಣ ಆರಾಧ್ಯ ದೈವನಾಗಿ ಅವನ ಕೃಪೆಯಿಂದ ಈ ಪ್ರದೇಶವು ಭಕ್ತಿಭಾವನೆಯೊಂದಿಗೆ ಸುಖ ಸಮೃದ್ಧಿಯಿಂದ ಸಂಪನ್ನಗೊಂಡಿದೆ. ದೇವರಂತೆಯೇ ದೈವಗಳಿಗೂ ವಿಶೇಷ ಪ್ರಾಧಾನ್ಯವನ್ನು ನೀಡುವುದು ತುಳುನಾಡಿನವರ ವಿಶೇಷ ಗುಣ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಇಲ್ಲಿನ ದೈವಗಳ ಹಿನ್ನೆಲೆಗಳು ಪ್ರಾದೇಶಿಕ ಪಂಗಡಗಳಿಗೆ ಅನುಗುಣವಾಗಿ ವ್ಯತ್ಯಾಸವನ್ನು ಪಡೆದುಕೊಂಡಿದೆ. ತುಳುನಾಡಿನಾದ್ಯಂತ ನಂಬಿಕೊಂಡು ಬರುತ್ತಿರುವ ಪಂಜುರ್ಲಿ ದೈವವನ್ನು ಕುಟುಂಬದ ಸಂರಕ್ಷಕ ದೈವವಾಗಿ ಆರಾಧಿಸಿಕೊಂಡು ಬರುವರು. ಕ್ಷೇತ್ರ ರಕ್ಷಕನಾಗಿ ಗುಳಿಗ ದೈವವನ್ನು ಇಲ್ಲಿನವರು ಆರಾಧಿಸುವರು. ದ್ರಾವಿಡ ಭಾಷಾ ವಿಭಾಗವಾದ ಮೊಗೇರ ಜನಾಂಗವು ಮೊಗೇರ ದೈವಗಳನ್ನು ಆರಾಧಿಸಿಕೊಂಡು ಬರುವುದು ವಾಡಿಕೆಯಾಗಿದೆ. ಕುಂಬಳೆ ಸೀಮೆಯ ಕಿದೂರು ಗ್ರಾಮದ ಕುಂಟಂಗೇರಡ್ಕದಲ್ಲಿ ಶ್ರೀ ಕುಪ್ಪೆ ಪಂಜುರ್ಲಿ ದೈವದ ಭಂಡಾರಕೊಟ್ಟಿಯವಿದೆ. ಜಿಲ್ಲೆಯಲ್ಲಿಯೇ ಕುಪ್ಪೆ ಪಂಜುರ್ಲಿ ದೈವಕ್ಕೆ ವಿಶೇಷ ಸ್ಥಾನಮಾನವಿರುವ ದೈವದ ಕೊಟ್ಟಿಯವು ಇದಾಗಿದೆ. ಇದರ ಪೂರ್ವ ಭಾಗದಲ್ಲಿ ಕಿದೂರು ಮಹಾದೇವ ಕ್ಷೇತ್ರ, ಪಶ್ಚಿಮ ದಿಕ್ಕಿನಲ್ಲಿ ಇತಿಹಾಸ ಪ್ರಸಿದ್ಧವಾದ ಅಂಬಿಲಡ್ಕ ಪೂಮಾಣಿ ಕಿನ್ನಿಮಾಣಿ ಕ್ಷೇತ್ರವಿರುವುದು. ಈ ಭಂಡಾರಕೊಟ್ಟಿಯದಲ್ಲಿ ಪುನರ್ ಪ್ರತಿಷ್ಠೆ ಕಲಶಾಭಿಷೇಕವು ಮೇ 3, 4 ಮತ್ತು 5ರಂದು ನಡೆಯಲಿದೆ. ಜತೆಗೆ 25ನೇ ವರ್ಷದ ನೇಮೋತ್ಸವವೂ ಜರಗಲಿದೆ. 70 ವರ್ಷಗಳ ದೈವಿಕ ಇತಿಹಾಸವಿರುವ ಈ ಕ್ಷೇತ್ರದ ಹಿನ್ನೆಲೆಯು ಮೊಗೇರ ದೈವಗಳ ಮಂಜದ ಕಳದಿಂದ ಆರಂಭವಾಗುತ್ತಿದೆ. ಬನ್ನಿ ಅದನ್ನು ತಿಳಿದುಕೊಳ್ಳುವ. ಸಾಧಾರಣ ಎಲ್ಪೋರ್ಸುಂಬು ಈ ಪ್ರದೇಶ 13 ದಾಖಲು ಸೇರಿದ ಮೊಗೇರ ದೇವಿಗಳಿಗೆ ಮಂಜ ಕಟ್ಟಿತ್ತೇರಿ. ಆ ಮಂಜದ 1 ವರ್ಷ ಮಂಜ ಎಲ್ಪೋರ್ಸುಂಬು ಮಂಜದ ಕಲೆಕ್ಟ್ ತೀರ್ಮಾನ ತೊಂಡೇರಿ. ನನಗೆ ಮಂಜನೆ ಯಾರಂದ್ರೆ ಶ್ರೀ ಕುಪ್ಪೆ ಪಂಜುರ್ಲಿ ದೇವಿಯಲ್ಲ, ಕಲ್ಲೂರ್ತಿ ದೇವಿಯಲ್ಲ ಆರಾಧನೆ ಮಾಡ್ಕೊಂಡು ಅನಿ ಭಂಡಾರಗು ಗೋಡ್ತನ ಮೌಲ್ಯನು ಒಂತಿಗೆ ರೂಪಡು 13 ದಾಖಲೆ ದಿಂಜಾವುಳ್ಳೇರಿ. ದಿಂಜಾದು ಮುಳು ಒಳ್ಳ ಈ ದೈವದ ಆಯುಧಗಳು ಮಾಲ್ಪಣಾಕಲಿ ಇತ್ತೇನೆ ಇಟ್ಕೊಂಡಿದ್ದು ಅಡೂರು ಜಾತ್ರೆ ಸಮಯಡು ಆಡೆಗೆ ದೈವಗಳ ಆಯುಧಗಳೇನು ಮಾಲ್ತೊಂದು ಬರ್ಪೇರಿ ಅಂದ್ರೆ ಸುದ್ದಿ ತಿಕ್ಕಿತ್ತು. ಈ ಅಡೂರು ಜಾತ್ರೆ ಸಮಯಡು ಅಡೂರು ಪಾಯರ ತೀರ್ಮಾನ ತಿಪ್ಪೇರಿ. ಪ್ರಮುಖರಾಯಿನ 3 ಜನಕ್ಕಲೇನು ಮಂಜದ ಕಲಟ್ಟು ತೀರ್ಮಾನ ಅಂತೇರಿ. ಆಯ್ತು ಒಂಜಿ ಹಿರಿಯರಾಯಿನ ಮೈರುಮುಳೆ ಕೊರಗೆ ಉಂಟು ಜನ ಬುಕ್ಕಂಜಿ ಕುಂಟಂಗೇರಡ್ಕ ದೊಡ್ಡ ಕಿಣ್ಣಿ ಬುಕ್ಕಂಜಿ ಕಾಜೂರು ತುಕ್ರೆ ನಡೆದು ಆಕಿನ ಮೂಜನ ಆಕಿನ ನಿಘಂಟು ಅಲ್ಪಿ ಅಡೂರು ಜಾತ್ರೆ ದಿನಂತಾನೆ ಪಾಯರ ಪಿದ್ದಣ್ಣ ಪೊರ್ತೊಡು ಈ ಹಿರಿಯರಾಯಿನ ಕೊರಗೆ ನೆನಪಿನಾರು ಏನು ಮರ್ಪು ನಿಖಿಲ್ ರೆಡ್ಡಿ ಜನ ಪೋದಿಕೊಂಡಿದ್ದು ಅಲ್ಲೇನು ಪಡೆದ ಪ್ರಕಾರ ಅದನ್ನ ಒಪ್ಪಿಗೆ ತಂದು ಈ ದೊಡ್ಡ ಕಿನ್ನಿಲ್ಲ ಕುಂಟೆಗೆರಡ್ಕ ದೊಡ್ಡ ಕಿನ್ನಿಲ್ಲ ಕಾಜೂರು ಶುಕ್ರ ಅಕ್ಕಲ ರೆಡ್ಡಿ ಜನ ಹೋದು ಅಡೂರು ಜಾತ್ರೆ ಸಮಯಡು ಅಡೆ ಹೋದಲ್ತು ದೈವಗಳ ಆಯುಧಗಳೇನು ಅಲ್ಪಡ್ದು ಕೊಣಿಸಿದ್ದು ಮೂಲ ದೈವಗಳಿಗೆ ಒಪ್ಪಿಸಾದು ಆ ಸುರ್ತ ನೇಮ ಪಂಜುರ್ಲಿ ನೇಮ ಆ ವರ್ಷ ಗುರುವಾದ ಮೂಲ ನಡಕೊಂಡು ಐದು ಬುಕ್ಕ ಮೂಲ ಪ್ರತಿ ಅಂತೆ ಕಾಲ ಕರಿನಾಗ ವ್ಯಕ್ತಿ ಪ್ರತಿಷ್ಠೆಡ ಅಂತ ಉಂಚದ ಕೊಂಡು ಕೆಲವು ಕಷ್ಟ ಕಾರ್ಪಣ್ಯಗಳೇನು ಈ ಊರದಕ್ಕೆ ಅನ್ವಯಿತೊಳ್ಳೆ ನೀನು ಮತ್ತೆ ತೆರೆದು ಐದು ಬುಕ್ಕತ್ತಿನ ಕೆಲ ಜನಕ್ಕೆ ಜವಣೀರು ಸೇರಿದು 1996 ವೇದಮೂರ್ತಿ ಶ್ರೀ ಗೋಪಾಲಕೃಷ್ಣ ನಡಿಗಳು ಕುಂಬಳೆದ ಹಾರೆಲ್ಲ ಎತ್ತದು ಪೂರಿ ಪಂಚಾಂಗ 1996 ಮೂಲ ದಿಪ್ಪಾಣ ಆ ಪ್ರಕಾರ ಈ ಕೊಟ್ಟ ನಿರ್ಮಾಣ ಆದರೆ 1997 ಪ್ರಥಮ ಪ್ರತಿಷ್ಠೆ ಕಲಶಾಭಿಷೇಕಗಳೇನು ಮಾಲ್ತದೆ ಆ ವರ್ಷ ನೇಮ ಸುರು ನೇಮ ಈ ಕೊಟ್ಟಡು ಮೂಲ ಈ ಪ್ರದೇಶ ನಡೆಸಿದ್ದು ಐದು ಇನ್ನು ಮುಟ್ಟ ಪ್ರತಿ ವರ್ಷ ಪಗ್ಗು ಆನಿನ ಬಾಡ್ನ 4 ರೀ ಪಗ್ಗು 20 ಪಂಜುರ್ಲಿನ ನೇಮ ಅವೆಡ್ದು ಬುಕ್ಕ ನಿರಂತರವಾದ 16 ವರ್ಷ ಮೂಲು ನೇಮೋತ್ಸವ ಶ್ರೀ ಕುಪ್ಪೆ ಪಂಜುರ್ಲಿ ದೇವ ನೇಮೋತ್ಸವ ನಡ್ತಾರೆ.
ಅವಿಡ್ದು ಬುಕ್ಕ ಮೊಗೇರ್ಲ ದೈವಗೆ 12 ವರ್ಷನ ಮಂಜಕೊರೊಂದಿತ್ತನ. ಆ ಟೈಮಿಟ್ಟು 14ನೇ ವರ್ಷನಾಗ ಮೊಗೇರ್ಲ ದೈವಗೆ ಮೂಳು ಪೊಸತ್ತೊಂಜಿ ಹೊಟ್ಟೆ ಕಟ್ಟದೆ ಐಟ್ ಮೇರೆರ ಕೋಳ ಕೊರ್ದು ಇಂದಿಲ್ಲ ಪ್ರತಿಷ್ಠೆ ಕಲಶಾಭಿಷೇಕ ಶ್ರೀ ಗೋಪಾಲಕೃಷ್ಣ ತಂತ್ರಿಗಳು ಮಲ್ತೀರಿ. ಅವಿಡ್ದುಕ್ಕ ನಿರಂತರ ನೇಮೋತ್ಸವ ನಡತ್ತಿಂಡು. ಸಾಧಾರಣ 2 ವರ್ಷಕಾಲ ಕೊರೋನಾದ ಇಂಕ್ಲೆಗೆ ನೇಮ ನಡಫಾರಾಯ್ಚಿ. ಅಪ್ಪ ಇತ್ತೆ ಇಂದು ನಮ್ಮನ್ನ 25ನೇ ವರ್ಷ ಆದುಕೊಂಡು ಶ್ರೀ ಕುಪ್ಪೆ ಪಂಜುರ್ಲಿ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸ ಇತ್ತೆ. ಆ ಒಂದು ನನ್ನ ಕೆಲಸ ನಂಡ ಶೀಟ್ ಬಾಡ್ದಾಂಡು ಮುಂಚೆನೇ ಸುತ್ತು ಬೇಲಿ ರೀತಿ ಪೈಂಟ್ ನಾಲಂಗನಗೂ ಕೆಂಪು ಕಲ್ಲ ಹಾಸಿದಾಂಡು. 4ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಗುಳಿಗನ ಕೋಳ, ಅಂಜನೆ 3 ಗಂಟೆಗೆ ಮೇರೆರ ಕೋಳ, ಅಂಜನೆ ರಾತ್ರಿ 9 ಗಂಟೆಗೆ ಶ್ರೀಕುಪ್ಪ ಪಂಜುರ್ಲಿ ಮತ್ ಬುಕ್ಕ ಕಲ್ಲುರ್ತಿ ದೈವದ ಕೋಳ ನಡಪಿರೋದು. ಮಂಗನಿಕಾಂಡೆ ಶ್ರೀ ದೈವಗಳ ಮಂಗಲದ ಅಡಿ ಪ್ರಸಾದ ತೆರಣಾರಂಡು. ಕರ್ಣ ನೇಮೋತ್ಸವದ ಬುಕ್ಕ ಒಂದು ವರ್ಷ ಅಂಡು ಭಜನಾ ಕಾರ್ಯಕ್ರಮ ನಡೆತೊಂದುಂಟು. ಅಂಜನೆ ಭಜನಾ ಸಂಘ ರೂಪೀಕರಣ ಅದುಂಡು. ಬುಕ್ಕ ಈ ವರ್ಷಲಂಚನೆ 3 ತಾರೀಕು ಬಯ್ಯ ಗಾಜಿ ಗಂಟೆ ಹಿಡಿದು 4 ತಾರೀಕು ಆಜಿ ಗಂಟೆ ಮಟ್ಟ ಭಜನಾ ಕಾರ್ಯಕ್ರಮ ವಿವಿಧ ತಂಡಗಳಿರದು ನಡಪಿರುಂಡು. 4ನೇ ತಾರೀಕಿನಂದು ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳು ಮುಗಿದ ತಕ್ಷಣ ಶಾಸ್ತ್ರೀಯ ಸಂಗೀತವು ನಡೆಯಲಿಕ್ಕಿದೆ. ಅದಾದ ನಂತರ SKP ಫ್ರೆಂಡ್ಸ್ ಕ್ಲಬ್ನ ಪ್ರಾಯೋಜಕತ್ವದಲ್ಲಿ ನಾಡಂಪಾಟು ನಡೆಯಲಿಕ್ಕಿದೆ. ಇದಾದ ನಂತರ ರಾತ್ರಿ 7ಕ್ಕೆ ಸರಿಯಾಗಿ ನಮ್ಮ ನಾಡ ಪ್ರತಿಭೆಗಳಿಂದ ನೃತ್ಯ ಕಾರ್ಯಕ್ರಮವು ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಗಳು ನಿಗ ಮಾತೆಲ್ಲ ಬರೋಡು ಬರ್ತದೆ. ಈ ಕಾರ್ಯಕ್ರಮ ಕೊರಲು ಮಾಡಿಕೊಡು ಶ್ರೀ ದೈವದ ಎಂದಾ ಪ್ರಸಾದ ಸ್ವೀಕಾರ ಮಾಡ್ತದೆ. ಶ್ರೀ ದೈವದ ಕೃಪೆಗೆ ಪಾತ್ರ ನೋಡು ಅಂತ ನಿಖಿಲ ಮಾತೆಲ್ಲ ಕೇನೊಂದಿಲ್ಲ.